ಮಾರುತೇಶ್ವರ ಸನ್ನಿಧಾನದಲ್ಲಿ ಇರ್ತೀನಂತ ಹೇಳಿದ. ಆದ್ರೆ ಇನ್ನೂ ಏಕೆ ಬರಲಿಲ್ಲ? ಹಾಯ್ ಪ್ರಿಯಾಂಕಾ, ತೋಟದ ಕೆಲಸ ಮುಗಿಸ್ಕೊಂಡು ಬೇಗ ಬರ್ಬೇಕಂತ ಸಾಕಷ್ಟು ಪ್ರಯತ್ನ ಮಾಡಿದೆ, ಆದರೆ ತಡವಾಯ್ತು. ಇದುವರೆಗೆ ನನ್ನ ದಾರಿ ಕೈದು ನಿನಗೆ ತುಂಬಾ ಬೇಸರ ಕಾಣುತ್ತದೆ. ಹೌದು ಅರ್ಜುನ್, ಮಳೆ ಹನಿಯ ನೀರಿಗಾಗಿ ಜಾತಕ ಪಕ್ಷಿಯಂತೆ ನಿಮ್ಮ ದಾರಿ ಕಾದು ಕಾದು ನಾನು ಸುಸ್ತಾಗಿ ಹೋಗಿಬಿಟ್ಟೆ. ಬೇಗ ಬರಬಾರ್ದೆ ಅರ್ಜುನ್? ಇದು ಏನ್ ಹೇಳ್ತಿರುವ ಪ್ರಿಯಾಂಕಾ? ಹೌದು, ಸತ್ಯವನ್ನೇ ಹೇಳುತ್ತಿರುವೆ ಅರ್ಜುನ್. ನೋಡಿ, ನಿಮ್ಮ ಕೈಯಾರೆ ಮಾಂಗಲ್ಯ ಕಟ್ಟಿಸಿಕೊಂಡು ನಿಮ್ಮ ಸತಿಯಾಗಬೇಕೆಂದು ನಾನು ಬಯಸಿದ್ದೇನೆ. ದಯವಿಟ್ಟು ನನ್ನ ಆಸೆಯನ್ನು ನಿರಾಸೆ ಮಾಡಬೇಡಿ ಅರ್ಜುನ್. ಪ್ರಿಯೇ, ಕುರಿಗಳು ಒಂದಿಗೆ ಕೃಷಿ ಕಾಯಕ ಮಾಡುವ ನಾನೊಬ್ಬ ಸಾಮಾನ್ಯ ಕುರುಬ. ಈ ಕುರುಬನನ್ನ ಕಟ್ಟಿಕೊಂಡು ನೀನು ಯಾವ ಸುಖ ಪಡಿತಿ? ಅರಮನೆಯಲ್ಲೇ ಯುವರಾಣಿ ಅಂತ ಬೆಳೆದಿದ್ದ ನೀನು ಈ ಕುರುಬನನ್ನ ಕಟ್ಟಿಕೊಂಡು ನನ್ನ ಕುರಿ ತೊಟ್ಟೆಯಲ್ಲಿ ಹೇಗೆ ಜೀವನ ಮಾಡುತ್ತಿ? ನೋಡಿ, ಆ ಸೀತೆಗೆ ಎಷ್ಟು ಕಷ್ಟ ಬಂದಿಲ್ಲ. ಅದರಂತೆ ನನಗೆ ಕಷ್ಟವೇ ಬರಲಿ ಸುಖವೇ ಬರಲಿ, ನಿಮ್ಮ ಜೊತೆ ಹೊಂದಿಕೊಂಡು ನಾನು ಮದುವೆಯಾಗಿ ನಿಮ್ಮ ಮಡದಿಯಂತಾಗಿ ಸ್ವೀಕರಿಸಿಕೊಳ್ಳಿ. ನಮ್ಮ ಜೀವನೇ ವಿಚಿತ್ರವಾಗಿದೆ. ಹಾವು ಮುಂಗುಸದಂತೆ ಇದ್ದ ನಮ್ಮ ಹಿಂದಿನ ವೀರಸನ ಮರಿತು ಸವಿಸಕರೆಯಂತೆ ಆಕ್ಕೇರಿ ಒಂದಿಗೂಡಿ ಬಾಳಲಕ್ಕೂ ಆ ಸದ್ಗುರು ಮಂಗಲದಾಸ್ ಮಹಾರಾಜರ ಆಶೀರ್ವಾದದಂತೆ ಕಾಣುತ್ತದೆ. ನೋಡಿ, ಆತನ ಆಶೀರ್ವಾದದಿಂದ ನಾವಿಬ್ರು ಒಂದಾಗಿ ಬಿಟ್ರೆ ಅಷ್ಟೇ ಸಾಕುರಿ. ಸರಿ ಪ್ರಿಯಾಂಕಾ, ಮಾತಿನಲ್ಲಿ ಮೈ ಮರೆತು ಹಾಡಿ ನಂದಾಲೋಕ ಸೇರೋಣ ಬಾ. ಪ್ರೇಮ ಸಂಗಮ ರಾಗ ಸಂಗಮ, ಪ್ರೇಮ ಸಂಗಮ ರಾಗ ಸಂಗಮ. ಪ್ರೇಮ ಸಂಗಮ ರಾಗ ಸಂಗಮ, ಪ್ರೇಮ ಸಂಗಮ. ಮನಸ್ಸು ಮನಸ್ಸು ಕೂಡಿದಾಗ, ಮನಸ್ಸು ಮನಸ್ಸು ಕೂಡಿದಾಗ ರಾಗ ಸಂಗಮ. ಆನಂದ ಸಂಗಮ, ಪ್ರೇಮ ಸಂಗಮ, ಪ್ರೇಮ ಸಂಗಮ. ನವಿಲುಗನಾಂಚುವುದೇ ನಿನ್ನಯ ನವಿಲುಗನಾಂಚುವುದೇ ನಿನ್ನಯ ಯೌವನ, ನಿನ್ನ ತೋಳಿನ ನಿನ್ನ ತೋಳಿನ ಸೋಲಿನ ಮನಸೋತಿ ಮಲ್ಲಿಗೆ ಮನಸೋ ಪ್ರೇಮ ಸಂಗಮ ರಾಗ ಸಂಗಮ, ಪ್ರೇಮ ಸಂಗಮ ರಾಗ ಸಂಗಮ.
ನನ್ನ ನಿನ್ನ ಮಿಲನ ಎಂದು ಹೊಸ ಜೀವನ ಆ, ಆ, ನನ್ನ ನಿನ್ನ ಮಿಲನ ಎಂದು ಹೊಸ ಜೀವನ ನಿನ್ನ ತೋಳಿನ ಸೊರೆ ನೀಡುವಾಯಿನ ನಿನ್ನ ತೋಳಿನ ಸೊರೆ ನೀಡುವಾಯಿನ ಸೋತಿನ ಸದಾ ತಿನ್ನಲಿ ಪ್ರಣಯದ ಕವಿತೆ ಹಾಡುವಿ ಸದಾ ಸದಾ ತಿನ್ನಲಿ ಸದಾ ನನ್ನಲ್ಲಿ ಪದವಿನ ತುಂಬುವೆ ಲಲಾ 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 ನಡು ರಸ್ತೆಯಲ್ಲಿ ನನ್ನ ತಂಗಿನ ಹಿಡಿದುಕೊಂಡು ಕುಣಿದ ಅಷ್ಟು ಧೈರ್ಯ ಬತ್ತನೋ ನಿನಗೆ? ಯಾಕೆ ನಿನ್ನ ತಂಗಿ ಹುಲಿನೋ ಅಥವಾ ಸಿಂಹನೋ? ನಿನ್ನ ದೊಡ್ಡ ಕಾಡಾನೆ ಇವಳು ಸರವರಂತೆ ಸಾಮಾನ್ಯ ಹೆಣ್ಣು. ಲೇ ಅರುಣ, ಸಾಕು ಬಾಯಿ ಮುಚ್ಚು. ಸರ್ವಸಾಧಾರಣ ಹೆಣ್ಣಿನಂತೆ ನಮ್ಮ ತಂಗಿನ ಸಾಧಾರಣ ಹೆಣ್ಣು ಅಂತ ತಿಳಿದುಕೊಂಡರೇನೋ ಮುರುಕ. ನಿನ್ನ ಬಾಯಿ ಒಳಗಿನ ಹಲ್ಲು ಉಚ್ಚಬೇಕಾಗುತ್ತದೆ, ಎಚ್ಚರ. ಏನು? ನನ್ನ ಬಾಯಿ ಹಲ್ಲು ಕಿತ್ತೈತಿ ಆ ಮೂರ್ಖ? ನಿನ್ನ ಎದರ ಮೇಲೆ ನಿನ್ನ ತಂಗಿನ ಹಿಡ್ಕೊಂಡು ಮುದ್ದ ತಬ್ಬಿಕೊಂಡೆ ಅಂದಾಗ ಏನು ಮಾಡಲಿಲ್ಲ, ಈಗೇನ ಮಾಡ್ತಿ? ಸುಮ್ಮನೆ ಹೊರಟು ಹೋಗು. ನನ್ನ ಎದುರಿಗೆ ನನ್ನ ತಂಗಿನ ಅಪ್ಪಿಕೊಂಡ ಮಾತ್ರಕ್ಕೆ ನೀನೇನು ಗೆದ್ದೆ ಎಂಬ ಅಹಂಕಾರದಿಂದ ಮರಿಬೇಡ. ಅದು ನಿನ್ನ ಮುರುಕತನ. ಹಿಂದೆ ನಿನ್ನಾಗ ಇಂದ್ರನ ಗೆದ್ದೆ ಎಂಬ ಇಂದ್ರಜಿತ್ತನ್ನು ಮೆರೆದಾಗ ಆ ಲಕ್ಷ್ಮಣನಿಂದ ಕೈದಿಂದ ಅವನು ಕೊಲೆ ಆಯಿತು ಎಂಬುದು ಮಾತ್ರ ಮರೆಬೇಡ. ಆ ಇಂದ್ರಜನನ ಕೊಲ್ಲದಂತೆ ನೀ ನನ್ನನ್ನ ಕೊಲ್ಲತ್ಯಾ? ನೀನು ಲಕ್ಷ್ಮಣನ ಅಲ್ಲ, ಆ ದುಷ್ಟ ರಾವಣ ನಡ್ತಿಗೆ ಸೇರಿದ ರಾವಣ ನೀನು. ಲೇ ಅರ್ಜುನ, ನ್ಯಾಲಿಗೆ ಸ್ವಲ್ಪ ಬಿಗಿ ಹಿಡಿದ ಮಾತನಾಡು. ಶ್ರೀರಾಮಚಂದ್ರನಂತಿರುವ ಈ ನನ್ನ ಭಾವನಿಗೆ ರಾವಣನೆಂದು ಒಂಬಲಿಸ್ತೇನೋ ಮುಟ್ಟಾಳ ನನ್ನ ಮಗನೇ. ಸಾಕ ಬಾಯಿ ಮುಚ್ಚಲೇ ಚಮಚಾರ ಮಗನೇ. ನಮ್ಮ ಇಬ್ಬರ ಮಧ್ಯದಲ್ಲಿ ನೀನೆ ತಲೆ ಹಾಕಿದರೆ ಮಗನ, ನೀನು ಹೆಣ ಬೀಳುವುದು ಖಂಡಿತ. ಹಾ, ನಿಮ್ಮ ರಾವಣನ ಸಂಹಾರಕ್ಕೆ ರಾಮ ಬಂದಿದ್ದ ನಂಬುದು ಮಾತ್ರ ಮರಿಬೇಡ್ರಿ. ನನ್ನ ಹೆಣ ಕಟ್ಟಲು ನಿಮ್ಮಂತವ್ರು ಇನ್ನ ಸಾವಿರಾರು ಜನ ಹುಟ್ಟಿ ಬರಬೇಕಾಗುತ್ತದಲೇ ಕುನ್ನಿ ನನ್ನ ಮಗನೇ. ಏ ಬುದ್ಧಿಗೇಡಿ, ಆ ರಾಮನ ಕಪಿಸೇನ ಸಹಾಯ ಮಾಡಿದ ಹೋದರೆ ದಶಕಂಠ ರಾವಣನ ಒಂದು ಕೂಗುದ ಸಹಿತ ಹೇಳಕ್ಕೆ ಸಾಧ್ಯವಾಗುತ್ತಿದ್ದಿಲ್ಲ ಆ ರಾಮನಿಗೆ. ಕರ್ಮೇಂದ್ರ, ನೀನು ಕಲಿಗುದ ರಾಮನೆಂದು ಜಂಬಿಕೊಂಡು ಮಾತ್ರ ಮೆರೆಯಬೇಡ. ನಿನಗೆ ಈ ಊರಿನ ಜನ ಬೆಂಬಲ ಇಲ್ಲಿದ್ದರ ಹೋದರೆ ನೀನು ನನ್ನ ಮುಂದೆ ಕೇವಲ ಒಂದು ಪುಣ್ಯ. ಈ ನಿನ್ನ ಮಾತು ವಾಪಸ್ ತೆಗೆದುಕೋ. ನನ್ನ ಒಂದಿಗೆ ಚಾಲೆಂಜ್ ಮಾಡುವ ಶಕ್ತಿ ಭಾವಿಸಿ ಜಯಮಾನದಲ್ಲಿಲ್ಲ. ಜನರ ಸೇವೆನೇ ಆ ಜನಾರ್ದನ ಸೇವೆ ಎಂದು ಆ ಜನರ ಸೇವೆ ಮಾಡೀನಿ ಹೊರತು ಅವರ ಬೆಂಬಲದಿಂದ ನಿನ್ನ ಬಗ್ಗೆ ಪಡೋದಕ್ಕಲ್ಲೋ ಮೂರ್ಖ. ನಿನ್ನಂತ ಇಲಿಗಳ ಕೊಲ್ಲಲಿಕ್ಕೆ ಆ ಬೆಕ್ಕಗಳ ಸಹಾಯ ನನಗೆ ಬೇಕಾಗಿಲ್ಲ. ಏ ಕರ್ಮೇಂದರ್, ನಿನ್ನ ಕೊಲ್ಲಲಿಕ್ಕೆ ಒಂದೇ ಒಂದು ಗಂಡ ಹುಲಿ ಸಾಕು. ನೀ ಹುಲಿ? ನಿನ್ನಂತ ಇಲಿಗಳು ಎಷ್ಟು ಹುಟ್ಟಿ ಹೋಗಿದವಲೇ ಅರ್ಜ. ಕಾಳಿಂಗ, ಎಚ್ಚರದಿಂದ ಮಾತಾಡ ಮಗನ.
ಹೌದು, ದೈವ ಮರೆತವನಿಗೆ ಮೃತ್ಯುವ ನಿಶ್ಚಿತನೆಂದು ಭಗವದ್ಗೀತೆಯಲ್ಲಿ ಆ ಶ್ರೀ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅದರಂತೆ ನಿನ್ನನು ಈ ಜನರ ಸಹಾಯ ಆಗದ ಹೋದರೆ ನಿನ್ನ ಮೃತ್ಯುವ ಖಂಡಿತ ಆಯ್ತಿತು. ದೇಶ ವಿದೇಶಗಳಲ್ಲಿ ಸುತ್ತಿ ಈ ಜಗತ್ತಿಗೆ ನಾಡಿನ ದೊಡ್ಡ ಸಾಹುಕಾರನೆಂದ ಮೆರೆತಿರುವ ಈ ನಿನ್ನ ಅಣ್ಣನವು ಅರವಯವ ನಿನಗಿದೇನೋ ಪ್ರಿಯಾಂಕಾ. ಅದನ್ನ ತಿಳಿದುಕೊಂಡಾದರೂ ಈ ಕಡು ವೈರಿಯಾದ ಅರ್ಜುನನಿಗೆ ನೀನು ಸೇಡ ತೀರಿಸಿಕೊಳ್ಳಲೇಬೇಕು. ಕಾಳಿಂಗ, ಮಾತು ಮಾತಿಗೂ ಕುರುಬರೆ ಕುರುಬರೆ ಅಂತ ಏಕೆ ಹೀಯಾಳಿಸಿ ಮಾತನಾಡ್ತಾ ಇದೀಯಾ ನೀನು? ನೋಡು, ಈ ನಮ್ಮ ಸಮಾಜದಲ್ಲಿ ಕಿತ್ತೂರ ರಾಣಿ ಚೆನ್ನಮ್ಮ ಒಂದು ಹೆಣ್ಣು, ಅವರು ಕುರುಬರೆ. ಆದ್ರೆ ಈ ನಮ್ಮ ದೇಶದ ನಾಡಿನಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರು ಕುರುಬರೆ. ಏಕೆ ಈ ರೀತಿ ಮಾತಾಡ್ತಾ ಇದೀಯಾ? ನೋಡು ಪ್ರಿಯಾಂಕಾ, ನೀನೇನ್ ಹೇಳ್ತಿರುವ ಪ್ರಿಯಾಂಕಾ? ನಿಮ್ಮ ಅಣ್ಣನ ಗೌರವವೇನು, ಈ ಹುಚ್ಚ ಕುರುಬನ ಗೌರವವೇನು? ಕುರುಬನ ಏನು ನೋಡಿ ನೀನು ಪ್ರೀತಿಸುತ್ತಿರುವೆ? ನಿನಗೆ ಏನಾದ್ರೂ ಅರವನಂತದು ಬುದ್ಧಿ ಇದೀವೆ? ಏಯ್, ಅದು ನನ್ನ ಪರ್ಸನಲ್ ವಿಷಯ. ನನ್ನ ವಿಷಯದಲ್ಲಿ ನೀನು ತಲೆ ಹಾಕ್ಬೇಡ. ನಾನು ಪ್ರೀತಿಸಿದ್ದು ಅರ್ಜುನನ. ನಾನು ಮದುವೆ ಆಗ್ಬೇಕಾದ್ರೆ ಅರ್ಜುನನ್ನೇ ಮದುವೆ ಆಗುತ್ತೀನಿ. ನೀನು ತಿಳಿದುಕೊಂಡಂತೆ ನಾನಿನ್ನನ್ನು ಮದುವೆ ಆಗುವುದಿಲ್ಲ. ಪ್ರಿಯಾಂಕಾ, ಪ್ರಿಯಾಂಕಾ, ನಾಲಿಗೆ ಬಿಗಿಡದ ಮಾತನಾಡು. ಈ ನಿನ್ನನ್ನು ನಮ್ಮ ಕಾಳಿಂಗನೆ ಕೊಟ್ಟು ಮದುವೆ ಮಾಡ್ತೀನಿ ಎಂಬಂದು ಈ ಕಾಳಿಂಗನಿಗೆ ಮಾತ ಕೊಟ್ಟಿದೆ. ಮದುವೆ ಅಣ್ಣ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಿಮ್ಮಂತ ನರ ಮಾನವರಿಂದ ಅಷ್ಟೇ ಏಕೆ, ಆ ದೇವರಿಂದಲೂ ಸಾಧ್ಯವಿಲ್ಲ ನಮ್ಮಿಬ್ಬರನ್ನು ಬಿಡುಗಡೆ ಮಾಡಲು. ನಾನು ಅರ್ಜುನನ್ನೇ ಮದುವೆ ಆಗುತ್ತೇನೆ. ತಂಗಿ, ಇದೇನ್ ಹೇಳ್ತೀರಮ್ಮ? ಸತ್ಯವನ್ನೇ ಹೇಳುತ್ತಿರುವೆ ಅಣ್ಣ. ನಾನು ಈಗಾಗ್ಲೇ ಮಾನಸಿಕವಾಗಿ ಅರ್ಜುನನನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಮದುವೆ ಆದ್ರೆ ಅವನನ್ನೇ ಮದುವೆ ಆಗುತ್ತೀನಿ. ಅದು ಹೇಗೆ ಸಾಧ್ಯ? ಅದು ನಾನು ನೋಡಿಕೊಳ್ಳುತ್ತೇನೆ. ಕಾಳಿಂಗ, ಇವಳು ಬಾಯಿ ಮಾತಿನಿಂದ ಕೇಳುವ ಕಾಣಿಸ್ತಿಲ್ಲ. ಎಳೆದುಕೊಂಡು ನಡೆಯುವಳನು. ಆಯ್ತು ಭಾವ, ಆಯ್ತು. ನೀನು ಒಪ್ಪಿಗೆ ಕೊಟ್ಟಿದಂದ ಮೇಲೆ ಈ ನಿನ್ನ ಸೌಂದರ್ಯವನ್ನು ನಾನು ಅನುಭವಿಸದೆ ಬಿಡುವುದಿಲ್ಲ. ಏ ಕಾಳಿಂಗ್ಯ ಮಗನ, ಒಂದೇ ಒಂದ್ ಅಜ್ಜಿ ಕಿತ್ತಿ ಮುಂದಿಟ್ರೆ ನಿನ್ನ ಸಣ್ಣ ಕಡದ ಅಡಿಗೆ ತುಂಬುತ್ತೀನಿ ನೋಡು. ಅವಳ ಮನವೊಲಿಸಿಕೊಂಡು ಕರ್ಕೊಂಡು ಹೋಗ್ಬೇಕು, ವಿನಃ ಬಲವಂತವಾಗಿವಲ್ಲ. ಚಿಕ್ಕವಳಿಂದ ತಂದೆ ತಾಯಿ ಕಳೆದುಕೊಂಡು ತಪ್ಪಲ್ಯಾರು ನಿನ್ನನ್ನು ಉಣಿಸಿ ತಿನ್ನಿಸಿ ದೊಡ್ಡ ವಿದ್ಯಾವಂತಳಾಗಿ ಮಾಡಿದೆ. ಅದು ಅಲ್ಲದೆ 100 ಎಕರೆ ಜಮೀನು ನಿನ್ನ ಹೆಸರಿಗೆ ಹಾಕಿದು ಮರೆತಿದ್ಯಾ? ಪ್ರಿಯಾಂಕಾ, ನಿನಗೆ ನಿಮ್ಮ ಅಣ್ಣ ನಿಮಗೆ ಪ್ರೀತಿ ಇದ್ರೆ ನಿಮ್ಮ ಅಣ್ಣನ ಜೊತೆ ಹೋಗು. ಆದರೆ ನನ್ನ ನಿಮಗೆ ಪ್ರೀತಿ ಇದ್ರೆ ನನ್ನ ಜೊತೆ ಬಲಿವಾ. ಇದು ತೀರ್ಮಾನ ನಿನ್ನ ಕೈಯಲ್ಲಿದೆ. ಹೌದು, ತೀರ್ಮಾನ ನನ್ನ ಕೈಯಲ್ಲಿದೆ. ಬಾ ತಂಗಿ, ಬಾ. ನಾನು ನಿನ್ನ ಒಡ ಹುಟ್ಟಿದ ಅಣ್ಣನೆಂದು ಬಾ ಪ್ರಿಯಾಂಕಾ, ಬಾ. ನಾನು ನಿನಗೆ ಮುಂದೆ ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮದಿಯಾಗ ವರಸೆಷ್ಟು ನಾನು. ಬಾ ಪ್ರಿಯಾಂಕಾ, ಬಾ. ತಂಗಿ, ನೀನು ಶಿಲವಂತಿವಾಗಿ ಈ ಸಾಮ್ರಾಜ್ಯದ ನಾನೇ ಏಕೆ? ಬಾ ತಂಗಿ, ಬಾ. ಇಲ್ಲ ಅರ್ಜುನ್, ನನಗೆ ನೀನ್ ಬೇಕು ಅರ್ಜುನ್, ನನಗೆ. ಪ್ರಿಯಾಂಕಾ, ಕಿರುಚಬೇಡ, ಕಿರುಚಬೇಡ. ಅತಿವಾಗಿ ಕಿರ್ಚ್ಕೊಂಡ್ರೆ ನಿನ್ನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಡ್ಡಿ ತಿನ್ನು ನಾಯಿ ಹೊಟ್ಟೆ ಹೊರ್ಕೊಂಡಂಗೆ ಯಾಕೆ ಹೊಟ್ಟೆ ಹೊರ್ಕೋತೀವೋ ಡಬ್ಬ ನನ್ನ ಮಗನೇ.
ಏ ಬುದ್ಧಿ ಶೂನ್ಯಗಳೇ, ಕೆಡಗಾಲ ಕೆಟ್ಟದೆಂಬ ಮಾತ್ರಕ್ಕೆ ನಿನಗ ಕೆಟ್ಟ ಕಾಲ ಸಮೀಪ ಬಂದಿದೆ. ಮುಂದೆ ನಿನ್ನ ಹಣಕ್ಕೆ ಚಟ್ಟ ಕಟ್ಟದರೆ ಬೀಳಲಾರ ಈ ಕರಮೇಂದ್ರ. ಲೇ ಶತಮೂರ್ಖ, ನನ್ನ ಸಾವಿನ ದಿನ ಹೇಳಕ್ ನೀನ್ ಯಾರೋ? ನಿನ್ನ ಸಾವಿನ ದಿನ ಯಮನು ನಿರ್ಧರಿಸ್ತಾನೆ. ಸದ್ಯ ಆ ಮಾತೇಕೆ, ಮುಂಬರುವ ದಿನಗಳಲ್ಲಿ ನಮ್ಮ ಮದುವೆಯನ್ನು ಫಿಕ್ಸ್ ಮಾಡಿಕೊಂಡು ನಿನಗೆ ಲಗ್ನ ಪತ್ರಿಕೆ ಕೊಟ್ಟು ಕಳಿಸ್ತೀನಿ. ಮದುವೆಗೆ ಬಂದು ಹೊಟ್ಟಿ ತುಂಬಾ ಊಟ ಮಾಡಿ ಅಕ್ಷತ ಹಾಕಿ ಹೋಗು. ಏ ಅಂಡ ಪಿಂಡ, ನೀನು ಬಂದು ಮದುವೆ ಊಟ ಉಂಡು ಹೋಗು. ಏ ಅರ್ಜುನ್, ನೀನು ಮದುವೆಯಾದರೂ ನಿನ್ನನ್ನು ಸಂತೋಷವಾಗಿ ಬಿಡುವುದಕ್ಕೆ ನಾನು ಸುಮ್ಮನೆ ಇರಬೇಕಲ್ಲ. ಹೋಗ ಅರ್ಜ, ಹೋಗು. ಈ ನಿನ್ನ ಸಂಸಾರದಲ್ಲಿ ಉಳಿ ಹಿಂಡಿ ಅಕ್ಕ ಪ್ರಿಯಾಂಕಳು ನಾನು ಒಪ್ಪಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ನಡೆ ಭಾವ, ನಡೆ. ನಡೆ ಕಳಿಂಗ. ಬಿಡಲೇನೆ ಗಾಡಿ ಒಳಗ